ಕರ್ನಾಟಕದ ಅರಣ್ಯ ಸಂಪತ್ತು ಮತ್ತು ಅವುಗಳ ರಕ್ಷಣೆ ಕುರಿತ ತಿರುಳನ್ನ ಒಳಗೊಂಡಿರುವಂತಹ ಗಂಧದ ಗುಡಿ ಸಿನಿಮಾವನ್ನ ಮುಂದಿನ ವರ್ಷ ಥಿಯೇಟರ್ಗಳಲ್ಲಿ ಬಿಡುಗಡೆ ಮಾಡಲಾಗುತ್ತೆ ಇಡೀ ಭಾರತದಲ್ಲೇ ಮೊಟ್ಟ ಮೊದಲ ಬಾರಿಗೆ ಪರಿಸರ ಸಂರಕ್ಷಣೆ ಕುರಿತಾದಂತಹ ಅರಿವು ಮೂಡಿಸುವ ಸಿನಿಮಾ 1973 ರಲ್ಲಿ ತೆರೆ ಕಂಡ ನಮ್ಮ ಕನ್ನಡದ ಗಂಧದ ಗುಡಿ ಗಂಧದ ಗುಡಿಗೆ ವರ್ಲ್ಡ್ ವೈಡ್ ಎಲ್ಲಾ ಕಡೆಯಲ್ಲೂ ಕೂಡ ಒಳ್ಳೆ ರೀತಿಯ ರೆಸ್ಪಾನ್ಸ್ ಸಿಕ್ಕಿತ್ತು ಈಗ ಕರ್ನಾಟಕ ಖ್ಯಾತಿಯ ಅಮೋಘ ವರ್ಷ ಅವರ ನಿರ್ದೇಶನವಿದೆ ಈ ಸಿನಿಮಾಕ್ಕೆ 1973 ರಲ್ಲಿ ಅಣ್ಣಾವರ ನಟನೆಯ ಗಂಧದ ಗುಡಿ ಬಿಡುಗಡೆ ಆದ 5 ದಶಕಗಳ ನಂತರ ಮತ್ತೊಮ್ಮೆ ಗಂಧದ ಗುಡಿ ನಮ್ಮ ಕಣ್ಣೆದುರಿಗೆ ಬರ್ತಾ ಇದೆ ನಮ್ಮ ನಾಡಿನ ಘನತೆಯನ್ನ ಇಡೀ ವಿಶ್ವಕ್ಕೆ ಪರಿಚಯಿಸಬೇಕೆಂಬ ಕನಸಿನೊಂದಿಗೆ ಪುನೀತ್ ರಾಜ್ಕುಮಾರ್ ಅವರು ಕೈಗೊಂಡಂತಹ ವಿಶೇಷ ವಿಶಿಷ್ಟವಾದಂತಹ ಪಯಣವೇ ಈ ಗಂಧದ ಗುಡಿ ನಮ್ಮ ನಾಡು ನಮ್ಮ ಕಾಡುಗಳು ನಮ್ಮ ಭಾಷೆ ನಮ್ಮ ಜನ ನಮ್ಮತನ ನಮ್ಮ ಸಂಸ್ಕೃತಿ ಎಲ್ಲವನ್ನು ಇದರಲ್ಲಿ ಹೊಂದಲಾಗಿದೆ ಒಂದೊಂದನ್ನೂ ಕೂಡ ಬೆಸ್ತುಕೊಂಡಿದೆ ಎಂಬುದನ್ನು ಪುನೀತ್ ರಾಜ್ಕುಮಾರ್ ಅರಸುತ್ತಾ ಹಂತ ಹಂತವಾಗಿ ಅರಿಯುತ್ತಾ ಹೋಗುವುದರ ನೈಜ ಚಿತ್ರಣವೇ ಈ ಗಂಧದ ಗುಡಿ ನೇರವಾಗಿ ನಮ್ಮ ನಾಡಿನ ವಿಶೇಷ ತಾಣಗಳಿಗೆ ಕೊಂಡೊಯ್ದು ರೋಮಾಂಚಿತಗೊಳಿಸುವಷ್ಟೇ ಒಂದು ಇದರ ಉದ್ದೇಶ ಅಲ್ಲದೆ ಅವುಗಳನ್ನು ಉಳಿಸಿಕೊಳ್ಳೋದು ಹೇಗೆ ಅದರಲ್ಲಿ ನಮ್ಮ ಪಾತ್ರ ಏನು ಅನ್ನೋದರ ಬಗ್ಗೆಯೂ ಕೂಡ ಬಹಳ ಅಚ್ಚುಕಟ್ಟಾಗಿ ತೋರಿಸಲಾಗುತ್ತೆ ಜನರಿಗೆ ತಿಳುವಳಿಕೆಯನ್ನು ಹೇಳಲಾಗುತ್ತೆ ಏನನ್ಸಿದೆ ಒಂದ್ಸತಿ ಶಾಕು ಆಯಿತು ಒಂದ್ಸತಿ ಬೇಜಾರು ಆಯಿತು ಯಾಕಂದರೆ ತೆಗೆದು ಮನುಷ್ಯ ಇಲ್ಲ ಅಂದಾಗ ಅಪ್ಪು ಇಲ್ಲ ಅಂದಾಗ ಅದೊಂದು ಸ್ವಲ್ಪ ನೋವಿನ ವಿಷಯನೇ ಯಾಕೆಂದರೆ ಕೆಲವು ಆ ಲುಕ್ಸು ಆ ಸ್ಮೈಲು ತುಂಬ ಕಾಡುತ್ತೆ ಅದು ಮನಸ್ಸಲ್ಲಿ ತುಂಬ ಕಾಡುತ್ತೆ ತುಂಬ ನೋವು ಆಗುತ್ತೆ ಬಟ್ ಪ್ರಯತ್ನ ಇದೆಯಲ್ಲ ಅದು ಇಟ್ಸ್ ಅನ್ಮ್ಯಾಚಬಲ್ ಯಾಕಂದರೆ ಈ ಕಾಡು ಹಾಗೂ ಗಂಧದ ಗುಡಿ ಅಂದ ತಕ್ಷಣ ನಮ್ಮ ನಾಡು ಅಂತ ಜ್ಞಾಪಕ ಬರುತ್ತೆ ಕರ್ನಾಟಕದ ನಾಡು ನಮ್ಮ ಕರ್ನಾಟಕ ಸೊತ್ತು ಅಂತ ಬರುತ್ತೆ ಸೊ ಅದ್ರ ವಿಷಯವಾಗಿ ತಗೊಳ್ತಿದ್ದೆ ಅದು ಒಂದು ನಮ್ಮ ಫ್ಯಾಮಿಲಿಯಿಂದನೇ ಕಂಡ್ಯೂಸ್ ಆಗಿ ಬರೋದ್ರಿಂದ ಯಾಕಂದರೆ ಗಂಧದ ಗುಡಿ ಪಾರ್ಟ್ ಒನ್ಲಿ ಅಪ್ಪಾಜಿ ಆಮೇಲೆ ಪಾರ್ಟ್ ಟೂಲಿ ನಾವು ಮಾಡಿದ್ದು ಎಂ ಪಿ ಶಂಕರ್ ಅವ್ರು ಜ್ಞಾಪಕ ಮಾಡಿಸ್ತಾರೆ ಅದು ಫಸ್ಟು ಆಮೇಲೆ ತಿರ್ಗಿ ಅಪ್ಪು ಅದನ್ನು ಫಾಲೋಅಪ್ ಮಾಡೋದು ಅದು ಗಂಧದ ಗುಡಿಯನ್ನು ಮೂರು ಇದ್ರಲ್ಲೂ ಅಪ್ಪ ಮಕ್ಕಳು ಬರೋದು ಅದು ನಮಗೆ ಒಂದು ಎಲ್ಲೋ ಒಂಥರ ಒಂದು ಸಂಬಂಧ ಅದು ಅದನ್ನು ನಿಜವಾಗ್ಲೂ ನಮಗೆ ಹೆಮ್ಮೆ ಒಂದು ಪ್ರೈಡ್ ಮೂಮೆಂಟ್ ಅಟ್ ದ ಸೇಮ್ ಟೈಮ್ ಅಪ್ಪು ಇಲ್ಲದೆ ಇರೋದು ಇನ್ನೊಂದು ಒಂದು ದುಃಖವಾದ ವಿಷಯ ಬಟ್ ನಾವು ಇಲ್ಲ ಅಂತ ಅನ್ಕೊಳ್ಳಲ್ಲ ಬಿಡಿ ಯಾಕಂದರೆ ನಮ್ಮ ಪದೇ ಪದೇ ಹೇಳ್ತಾ ಇರ್ತೀವಿ ಯಾವಾಗಲೂ ಇಲ್ಲ ಅಂತ ಅನ್ಕೊಳ್ಳಲ್ಲ ಅದಾದಮೇಲೆ ಪ್ರಭಾಕರ್ ಅವ್ರು ಮಾಡಿದ್ದು ಕಾಡಿನ ರಾಜ ಅಂತ ಐ ಥಿಂಕ್ ಎಲ್ಲೋ ಒಂದು ಕಡೆ ನಮ್ಮ ಈ ಒಂದು ಕಾಡಿನ ಸಂಬಂಧಪಟ್ಟಂಗೆ ಆಲ್ಮೋಸ್ಟ್ ನಮ್ಮದು ಮನಮೆಚ್ಚದ ಹುಡುಗಿಯಿಂದ ಈಗ ಈಗಿನ ಭಜರಂಗಿ ಟೂವರೆಗೂ ಅದು ಏನಾಗುತ್ತೆ ಎಲ್ಲೋ ಒಂದು ಕಡೆ ನಾವು ನೇಚರ್ ಜೊತೇಲಿ ಭಾಳ ಹೊಂದ್ಕೊಂಡಿದ್ದೀವಿ ಸಾಕಷ್ಟು ಸಿನಿಮಾದಲ್ಲಿ ನಮ್ಗೆ ಆ ಭಾಗ್ಯ ಸಿಕ್ಕಿದೆ ಅಂದರೆ ನೇಚರ್ ಜೊತೇಲಿ ಮಾಡೋವಂಥ ಭಾಗ್ಯ ಸಿಕ್ಕಿದೆ ಅದು ನ್ಯಾಚುರಲಾಗಿ ಏನಂದರೆ ಗಂಧದ ಗುಡಿ ಅಂತ ಒಂದು ಇದನ್ನು ಅಪ್ಪು ಒಂದು ಈ ಥರ ಒಂದು ಕಾನ್ಸೆಪ್ಟ್ ತಗೊಂಬತ್ತಿರೋದು ಈಗಿನ ಸಿಚುವೇಷನಲ್ಲಿ ತುಂಬ ಒಂದು ಅರ್ಥಪೂರ್ಣ ಅಂತ ಅನಿಸುತ್ತೆ ಯಾಕಂದರೆ ಎಷ್ಟು ಇಂಪಾರ್ಟೆನ್ಸ್ ಇದೆ ನೇಚರು ಹಾಗೂ ಕಾಡಿನ ಇದಕ್ಕೆ ತೊಂದರೆ ಮಾಡಿದಾಗ ಏನೇನು ಆಗ್ಬೋದು ಇವತ್ತು ನ್ಯಾಚುರಲ್ಲ ನೋಡಿದ್ರೆ ನಿಮಗೆ ಅನಿಸುತ್ತೆ ಎಷ್ಟೋ ಒಂದು ಕಡೆ ಅನ್ವಾಂಟೆಡ್ ರೈನ್ಸು ಯಾವ್ಯಾವ ಸೀಸನ್ ರೈನ್ ಬರಬೇಕು ಅಂತಲೇ ಇಲ್ಲ ರೈನ್ ಬರುತ್ತೆ ಫ್ಲಡ್ಸ್ ಆಗುತ್ತೆ ಲ್ಯಾಂಡ್ ಸ್ಲೈಡ್ ಆಗುತ್ತೆ ಅದರಲ್ಲೇ ಗೊತ್ತಾಗುತ್ತೆ ಯಾಕಂದರೆ ಕಾಡನ್ನು ನಾವು ಎಷ್ಟು ನಾವು ಡ್ಯಾಮೇಜ್ ಮಾಡ್ತೀವೋ ಅಷ್ಟು ಒಂದು ಹರ್ಟು ಜನಗಳಿಗೂ ಆಗುತ್ತೆ ಅನ್ನೋದಕ್ಕೆ ಒಂದು ಪರ್ಫೆಕ್ಟ್ ಎಕ್ಸಾಂಪಲ್ಲು ಈಗ 100% ಅದನ್ನು ಬಗ್ಗೆ ಕಾಡನ್ನ ವಸ್ತುಗಳ ಬಗ್ಗೆ ನಾವು ಕೇರ್ಫುಲ್ ಆಗಿರಬೇಕು ಪ್ರಾಣಿಗಳನ್ನ ಸೇವ್ ಮಾಡಬೇಕನ್ನೋದು ಒಂದು ಮನೋಭಾವ ಇದೆ ಅದು ತುಂಬ ಏನು ಹೇಳಕ್ಕೆ ಬಂದರೆ ಕನ್ನಡ ನಾಡು ನುಡಿ ಜಲ ಅರಣ್ಯ ಸಂಪತ್ತು ಯಾವುದೇ ವಿಚಾರ ಬಂದರೂ ತಮ್ಮ ಕುಟುಂಬದ ಹೆಸರು ಬರುತ್ತೆ ಅಫ್ಕೋರ್ಸ್ ಗಂಧದ ಗುಡಿ ಅಂದ ತಕ್ಷಣ ಅಪ್ಪಾಜಿಯವರು ಫಸ್ಟು ಆಮೇಲೆ ತಾವು ಆಮೇಲೆ ಈಗ ನಮಗೆ ಅಪ್ಪು ಅವರ ನೆನಪಿನಲ್ಲಿ ಅದೇ ಸರ್ ಈ ಗಂಧದ ಗುಡಿ ಅಂತ ಟೈಟ್ಲು ನಿಮಗೆ ಮುಂಚೆ ಗೊತ್ತಿತ್ತು ಆವಾಗ ನಿಮಗೆ ನೀವು ತಮ್ಮಂಗೆ ಕೊಟ್ಟಿರೋ ಸಂದೇಶ ಏನು ನಾನು ಪಾಪ ಏನು ಸಂದೇಶ ಕೊಟ್ಟಿಲ್ಲ ಆ್ಯಕ್ಚುಲಿ ತಮ್ಮ ಅವನು ಮಾಡ್ತಿದ್ದೀನಿ ಈ ಥರ ಅಂತ ಹೇಳ್ತೇನೆ ಬಟ್ ನಾವು ಆ್ಯಕ್ಚುಲಾಗಿ ಏನಂದರೆ ಅಪ್ಪುಗೆ ಆಲ್ರೆಡಿ ಸಾಕಷ್ಟು ಒಂದು ಐಡಿಯಾಸ್ ಇದೆ ಅದ್ರ ಬಗ್ಗೆ ಯಾಕಂದರೆ ನಾನೇನು ನಾನು ಕೊಡಬೇಕಾಗಿಲ್ಲ ಯಾಕೆ ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ ಯಾಕಂದರೆ ಅವನಿಗಿರೋ ಒಂದು ಏನು ಥಾಟ್ ಲೆವೆಲ್ಲೇ ಬೇರೆ ನಾನು ಥಾಟ್ ಲೆವೆಲ್ಲೇ ಬೇರೆ ಅವನು ಯಾವಾಗಲೂ ಯೋಚನೆ ಮಾಡಿದ್ರೆ ದೊಡ್ಡದಾಗಿ ಯೋಚನೆ ಮಾಡ್ತಾನೆ ಐ ಥಿಂಕ್ ಆ ವಿಷಯದಲ್ಲಿ ತುಂಬ ಹೆಮ್ಮೆ ಅನಿಸುತ್ತೆ ಅದು ಅಪ್ಪು ಬಗ್ಗೆ ಮಾತಾಡೋಕ್ಕೆ ಒಂದು ಹೆಮ್ಮೆ ಅನಿಸುತ್ತೆ ಯಾಕಂದರೆ ಅವನ ಥಾಟ್ ಪ್ರೊಸೆಸ್ ಬಹುಶಃ ಅವನು ಚಿಕ್ಕ ವಯಸ್ಸಿಂದ ನಂಗೆ ಬೆಳೆದು ಬಂದುಬಿಟ್ಟಿದ್ದಾನೆ ಬೆಳೆದು ಬಂದಿರೋದ್ರಿಂದ ಐ ಥಿಂಕ್ ಯು ಇಸ್ ಗಾಟ್ ಮೋರ್ ನಾಲೆಜ್ ನಾನು ಯಾವ ಮೊನ್ನೆನೂ ಯಾರಿಗೂ ಹೇಳ್ತಿದ್ದೆ ಅಪ್ಪಾಜಿ ಅಮ್ಮ ಎರಡೂ ಸೇರಿ ಹುಟ್ಟಿರೋ ಮಗುನೇ ಅದು ಆ್ಯಕ್ಚುಲಾಗಿ ಅಟ್ಲೀಸ್ಟ್ ನಮಗಂದರೆ ಬರೀ ಸಿನಿಮಾ ಮಾಡ್ತೀವಿ ಆ್ಯಕ್ಟ್ ಮಾಡ್ತೀವಿ ಅಷ್ಟೇ ಹೊರತು ಬಿಸ್ನೆಸ್ ವೈಸ್ ಅಷ್ಟಿರಲಿಲ್ಲ ಬಟ್ ಅಪ್ಪುಗೆ ಬಿಸ್ನೆಸ್ ಆ್ಯಂಡ್ ಈ ಆ್ಯಕ್ಟಿಂಗ್ ಆಗಲಿ ಈ ಇದು ಎರಡೂ ಅಪ್ಪಾಜಿ ಅಮ್ಮನಿಂದ ಎರಡೂ ಬಂದಿದೆ ಅವನಿಗೆ ಜೊತೆಯಲ್ಲಿ
ಅಪ್ಪಾಜಿಯ ಒಂದು ಏನು ಒಂದು ಸೋಷಿಯಲ್ ಸರ್ವಿಸ್ ಮಾಡಬೇಕಂತ ಗುಣ ಹೆಚ್ಚಾಗಿ ಬಂದಿದೆ. ಅದು ಅದನ್ನೇನು ಮಾತಾಡೋಂಗಿಲ್ಲ, ಯಾಕಂದರೆ ನಮ್ಗೆ ಅದೆಲ್ಲ ಗೊತ್ತೇ ಇರಲಿಲ್ಲ. ಯಾಕಂದರೆ ಇದು ಪದೇ ಪದೇ ನಾವು ಹೇಳಬೇಕಾಗಿಲ್ಲ, ಗೊತ್ತಿಲ್ಲ ಗೊತ್ತಿರಲಿಲ್ಲ ಅಂತ. ಬಟ್ ಹೆಲ್ಪ್ ಮಾಡ್ತಾನೆ ಅಂತ ಗೊತ್ತು, ಬಟ್ ಇಷ್ಟು ಮಟ್ಟಿಗೆ ಮಾಡ್ತಾನೆ ಅಂತ ಗೊತ್ತಿರಲಿಲ್ಲ. ಐ ಥಿಂಕ್ ವಂಡರ್ಫುಲ್ ಸೋಲ್ ಆ್ಯಂಡ್ ವಂಡರ್ಫುಲ್ ಪರ್ಸನ್ ನಮ್ಮ ಇಲ್ಲ ಅನ್ನೋದೇ ಒಂದು ನೋವು. ಬಟ್ ಈ ಥರ ಒಂದು ಪ್ರಾಜೆಕ್ಟ್ ಮಾಡ್ತಿದ್ದೀನಿ ಬಂದಾಗ ನಮಗೆ ಗೊತ್ತಿರುತ್ತೆ, ಯಾಕಂದರೆ ಅಪ್ಪು ಸ್ಟಂಟ್ ವೈಸ್ ಆಗಲಿ ಇಲ್ಲ ಬೇರೆ ಯಾವುದೇ ವಿಷಯದಲ್ಲಿ ಆಗಲಿ ತುಂಬ ಶಿಸ್ತಿನಿಂದ ಮಾಡ್ತಾನೆ. ಸೊ ಇದನ್ನು ಅಷ್ಟೇ ಶಿಸ್ತಿನಿಂದ ಮಾಡಿದ್ದಾನೆ. ಈ ಟ್ರೈಲರ್ ಈ ಟೀಸರ್ ನೋಡಿದಾಗಲೇ ಗೊತ್ತಾಗುತ್ತೆ ಅಷ್ಟೊಂದು ಅದ್ಭುತವಾಗಿದೆ. ಕೆಲವು ಶಾರ್ಟ್ಸ್ ಇರ್ಬೋದು, ಕೆಲವು ಮೇಕಿಂಗ್ ಇರ್ಬೋದು, ಅಲ್ಲ ಅವನ ನೋಟ ಇರ್ಬೋದು, ಅವನೊಂದು ಸ್ಮೈಲ್ ಇರ್ಬೋದು, ಎಲ್ಲದರಲ್ಲೂ ಒಂದೊಂದು ಅರ್ಥ ಇದೆ. ನಾನು ಕಮರ್ಷಿಯಲ್ ಸಿನಿಮಾಗಳಿಗೆ ಇನ್ವಾಲ್ವ್ ಆಗುವಂತ ರೀತಿ ಬೇರೆ ಅಣ್ಣ. ಒಬ್ಬ ನಟ ಆಗಿ ಅವರು ಒಂದು ಮಾತು ಹೇಳಿದ್ರಂತೆ, ಪವರ್ ಸ್ಟಾರ್ ಅನ್ನೋದನ್ನ ಬೇಡ ಅನ್ನೋದು ಎಷ್ಟು ದೊಡ್ಡತನ ತೋರಿಸುತ್ತೆ. ಅದು ದೊಡ್ಡತನ ತೋರಿಸ, ಯಾಕಂದ್ರೆ ಯಾರಿಗೂ ಅಷ್ಟು ಈಸಿಯಾಗಿ ಬರಲ್ಲ ಅದು. ಅದು ಅದಕ್ಕೆ ದೊಡ್ಡ ಹೃದಯ ಬೇಕು, ದೊಡ್ಡ ಹಾರ್ಟ್ ಬೇಕು, ಅದಕ್ಕೆ ದೊಡ್ಡ ಹಾರ್ಟ್ ಇದೆ ಅವನಿಗೆ. ಸರಿ, ವೈಲ್ಡ್ ಲೈಫ್ ತೋರಿಸೋದು ಅಂದ್ರೆ ಈಗ ಸಿನಿಮಾದಲ್ಲಿ ನಿಮ್ಮ ಸಿನಿಮಾದಲ್ಲಿ ನಾವು ಅಪ್ಪಾಜಿ ಸಿನಿಮಾದಲ್ಲಿ ನೋಡಿದ್ದೀವಿ, ಯಾಕಂದ್ರೆ ಕಾಡು ಪ್ರಾಣಿಗಳು ಇದನ್ನೆಲ್ಲ ಇವಾಗ ತುಂಬಾ ಸೆನ್ಸಾರ್ ಪ್ರಾಬ್ಲಮ್ಗಳಾಗ್ತಾ ಇವೆ. ಆದ್ರೆ ಈ ಥರದೊಂದು ವೈಲ್ಡ್ ಲೈಫ್ ನಿಜಕ್ಕೂ ಈಗ ಈ ಟೈಮ್ಗೆ ಬೇಕಾಗಿತ್ತು ಅನ್ನೋದು ಸರ್? ಯಾಕಂದ್ರೆ ಸಿನಿಮಾದಲ್ಲಿ ಕಷ್ಟ ಸಂದೇಶ ಕೊಡ್ತೀರಿ ನೀವು, ಜನಂಗಿಲ್ಲ ಆ ಸಂದೇಶ ಇತ್ತು ಖಂಡಿತವಾಗ್ಲು. ಗ್ರಾಫಿಕ್ಸ್ ತರ ಯೂಸ್ ಮಾಡ್ಕೊಬೇಕಾಗುತ್ತೆ, ಯಾಕಂದ್ರೆ ಇದು ಪ್ರಾಕ್ಟಿಕಲ್ ಇದು ಮಾಡ್ಲೇ. ಡಾಕ್ಯುಮೆಂಟೇಶನ್ ಅಂತ ಬಂದಾಗ ಅದಕ್ಕೆ ಪರ್ಮಿಷನ್ ಸಿಕ್ಕಿದೆ. ಬಟ್ ಅಲ್ಲಿ ಭಜರಂಗಿ ಟೂಲಿ ನಾವು ಗ್ರಾಫಿಕಲಿ ಮಾಡಿದ್ರೂ, ಬಟ್ ಏನಂದರೆ ಅಲ್ಲಿ ಒಂದು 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 ಸೀನಿಕಾಗಿ ಹೇಳಬೇಕಂದ್ರೆ ಬೇರೆ ಥರವಾಗಿ ಹೇಳಿದ್ದೀವಿ. ಯಾಕಂದರೆ ಅಪ್ಪು ನನಗೆ ಸಿನಿಮಾ ರಿಲೀಸ್ ಆಗೋಕ್ಕೂ ಮುಂಚೆ ಹೇಳಿದಾಗ ಒಂದು ಎರಡು ಮೂರು ಪಾಯಿಂಟ್ ತುಂಬ ಇದಾಗಿ ಹೇಳಿದ್ದೆ ಭಜರಂಗಿ ಟೂ ಬಗ್ಗೆ. ಇದೇನೆ ಅಂದರೆ ಅದರಲ್ಲಿ ನೀವು ಹೇಳೋ ಪಾಯಿಂಟ್ ಇದೆಯಲ್ಲ, ಒಂದು ಒಂದು ಕಾಡಲ್ಲಿ ಒಳ್ಳೆ ವಸ್ತುನೂ ಸಿಗುತ್ತೆ ಕೆಟ್ಟ ವಸ್ತು, ಯಾಕೆ ಕೆಟ್ಟ ವಸ್ತು ಕೈ ಹಾಕ್ತೀರಾ? ಸೊ ಈ ಕೆಟ್ಟ ವಸ್ತು ಅನ್ನೋದು ಪೀರಿಯಾಡಿಕಲಿ ಇಟ್ ವಾಸ್ ದೇರ್. ಆ ಕೆಟ್ಟಿದ್ದಕ್ಕೆ ಹೋಗ್ತಿದ್ರು, ಬಿಸ್ನೆಸ್ ಯಾವಾಗಲೂ ಕೆಟ್ಟದಿರಲೇ ಜಾಸ್ತಿ ಕೈ ಇಡ್ತಿದ್ರು. ಯಾಕೆ ಆಯುರ್ವೇದ ಒಂದು ಧನ್ವಂತರಿ ವಂಶದವರು ಒಂದು ಇದ್ದರು, ಅವ್ರದ್ದೊಂದು ಇದು ಯಾವಾಗಲೂ ಫಾಲೋಅಪ್ ಆಗಬೇಕು ಅಂತ ಇದ್ದಾಗ ಅದು ಬೇರೆ ಥರ ಆಗುತ್ತೆ. ಆಮೇಲೆ ಜನ್ರಲೈಸ್ ಮಾಡೋದಾಗ ಏನಾಗುತ್ತೆ ಅಂದರೆ ಒಂದು ಹೆಲ್ತ್ ಇಶ್ಯೂ ಅಂತ ಬಂದಾಗ ಲಾಸ್ಟ್ಲಿ ಎಲ್ಲ ಮನುಷ್ಯ ಸಂಪಾದನೆ ಮಾಡೋ ದುಡ್ಡೆಲ್ಲ ಇದಕ್ಕೆ ಖರ್ಚು ಮಾಡಬೇಕನ್ನೋ ಒಂದು ಪರಿಸ್ಥಿತಿ ಬರುತ್ತೆ ಅನ್ನೋದು ಭಾಳ ಲಾಜಿಕಲ್ಲಾಗಿ ಸೂಕ್ಷ್ಮವಾಗಿ ಹೇಳಿದ್ದೀವಿ. ಬಟ್ ನಮ್ಗೆ ಹಿಂಗೆಲ್ಲ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಬಟ್ ಅಪ್ಪು ಹೇಳಿದ ಪಾಯಿಂಟ್ಸೇ ಅದನ್ನು. ಸೊ ಇವಾಗ ಬಂದಾಗ ಇಲ್ಲಿ ನಾವು ಗಂಧದ ಗುಡಿ ಬಂದಾಗ ಗಂಧದ ಗುಡಿಯಲ್ಲಿ ಇದು ಡಾಕ್ಯುಮೆಂಟ್ರಿ ಆಗಿರೋದ್ರಿಂದ ಖಂಡಿತ ಅದಕ್ಕೆ ಪರ್ಮಿಷನ್ ಕೊಡಲೇಬೇಕಾದ ಅವಶ್ಯಕತೆ ಬರುತ್ತೆ. ಯಾಕಂದರೆ ನಮ್ಮ ಪ್ರಾಣಿ ಅದು ರಿಯಾಲಿಟಿ ತೋರಿಸಿದಾಗ ಆ ಸುಂದರ ಎಷ್ಟು, ಯಾಕೆ ಗ್ರಾಫಿಕ್ಲಿ ಅಷ್ಟು ಸುಂದರವಾಗಿ ತೋರ್ಸೋಕ್ಕಾಗಲ್ಲ, ಎಲ್ಲೋ ಒಂದು ಕಡೆ ಟಾಯ್ ಥರ ಮೂಮೆಂಟ್ ಬಂದ್ಬಿಡುತ್ತೆ. ಸೊ ಇದರಲ್ಲಿ ಕೊಡಬೇಕಾದ್ದು ಅದು ಎವ್ರಿಬಡೀಸ್ ಧರ್ಮ ಅಂತ ಅನಿಸುತ್ತೆ. ಅದಕ್ಕೆ ತುಂಬ ರೋಚಕ ಅನಿಸುತ್ತೆ ಸರ್, ರೋಚಕ ಅನಿಸುತ್ತೆ. ಅಟ್ ದ ಸೇಮ್ ಟೈಮ್ ಏನಂತೀವಿ ವಿಜುವಲಿ ಆ ಬ್ಯೂಟಿ ಅನ್ನೋದು ಎಲ್ಲಿರುತ್ತೆ? ಯಾಕಂದರೆ ನಾವು ನಮ್ಮ ರೂಟ್ಸ್ ಬಂದ್ಬಿಟ್ಟು ಎಲ್ಲೂ ಇಲ್ಲ, ನಮ್ಮ ರೂಟ್ಸ್ ಅಂತ ಹುಡ್ಕೊಂಡು ಹೋದಾಗ ನಮಗೆ ಆ ವಾಟರ್ಫಾಲ್ಸ್ ಇರ್ಬೋದು, ಎಲ್ಲೋ ಒಂದು ಕಡೆ ಒಂದು ಕನೆಕ್ಟಿವಿಟಿ ಇರುತ್ತೆ, ಆ ಕನೆಕ್ಟಿವಿಟಿ ಯಾವಾಗಲೂ ಬಿಟ್ಟು ಹೋಗಲ್ಲ. ಸರ್, ಇನ್ನೊಂದಂದ್ರೆ ಇವತ್ತು ಅಮ್ಮ ಬರ್ತ್ಡೇ, ಇದನ್ನೇ ರಿಲೀಸ್ ಆಗಿರುವಂತಹದ್ದು ಟೀಸರು, ಇಲ್ಲ ಒಂದು ಕಡೆ ನಮಗೆ ಅಪ್ಪು ಅಲ್ಲಿ ಕಾಣಿಸ್ತಾರೆ ಆಳು ಜೊತೆಗೆ ಅಮ್ಮನ ಆಶೀರ್ವಾದ, ಮೂವರು ಒಟ್ಟಿಗೆ ಎಲ್ಲೋ ಇದ್ದಾರೆ ಅನ್ನೋದು ಎಲ್ಲ ಅಭಿಮಾನಿಗಳಾಗಿ ಇಲ್ಲ ನೋವು ಆಗುತ್ತೆ. ಅದೇ ಅದು ಆ ನೋವನ್ನ ಮರೆಸೋಕ್ಕಾಗಲ್ಲ. ಯಾಕಂದರೆ ಫ್ಯಾಮ್ಲಿಗಿಂತ ಜಾಸ್ತಿ ನೋವು ಅಭಿಮಾನಿಗಳಿಗಾಗಿದೆ, ಅದು ಯಾವತ್ತೂ ನಾವು ಮರೆಯೋಕ್ಕಾಗಲ್ಲ. ಯಾಕಂದರೆ ಇವತ್ತು ನಾವು ಎಲ್ಲದನ್ನೂ ಅಭಿಮಾನಿಗಳಿಗೋಸ್ಕರ ಎಲ್ಲನೇ ಬಿಟ್ಬಿಟ್ಟಿದ್ದೀವಿ ಅದು ಅಭಿಮಾನಿಗಳಿಗೋಸ್ಕರ. ಬಟ್ ಆ ನೋವು ನಮಗಂತೂ ಅದು ನಾವು ಸಾಯೋವರೆಗೂ ಅದು ಯಾವತ್ತೂ ಹೋಗಲ್ಲ, ಮನಸ್ಸಲ್ಲಿ ಇದ್ದೇ ಇರುತ್ತೆ ಅದೊಂದು ಇದು. ಬಟ್ ಏನಂತೀವಿ ನಾವು ಹೇಳ್ತೀವಿ ಇದೇನೇ ಇದೇನೆ ಅಂತ ಹೇಳ್ತೀವಿ. ಬಟ್ ಶಾರೀರಿಕ ಐ ಥಿಂಕ್ ಬಾಡಿಯಾಗಿ ಇರಲೇ ಇಲ್ಲದೆ ಹೋದ್ರು ಮಾನಸಿಕವಾಗಿ ಅವನ ನಮ್ಮ ಮನಸ್ಸಲ್ಲಿದ್ದಾನೆ, ಎಲ್ಲರ ಮನಸ್ಸಲ್ಲೂ ಇರ್ತಾನೆ. ಅವನ ಒಂದು ಏನೋ ಒಂದು ಥಾಟ್ಸ್ ಇದೆಯಲ್ಲ, ಆ ಥಾಟ್ಸನ್ನು ನಾವು ಜೀವಂತವಾಗಿಡಬೇಕು. ನಾವು ಯಾವತ್ತೂ ಅವ್ನ ಥಾಟ್ಸನ್ನ ಜೀವಂತವಾಗಿರ್ತೀವೋ ಅವನೇ ಜೀವಂತವಾಗಿರೋಂಥ ಇಷ್ಟು ಇರುವಂಥ ಒಂದು ಫೀಲಿಂಗು ಸದಾ ಕಾಲ ನಮ್ಗೆ ಉಳ್ಕೊಂಡಿರುತ್ತೆ. ಅದೇ ಒಂದು ಬೆಸ್ಟ್ ಪಾಲಿಸಿ ಮೆಥಡ್ ಅಂತ ನನಗೆ ಅನಿಸುತ್ತೆ. ನನಗೂ ಅಷ್ಟು ಐಡಿಯಾ ಇಲ್ಲ, ಬಟ್ ನಾವು ಇಷ್ಟೇ ಇವಾಗ ಏನು ನೋಡ್ತೀವೋ ಅದು. ಯಾಕಂದ್ರೆ ನೀವೇನು ಸಿನಿಮಾದಲ್ಲಿ ನೋಡ್ಕೊಂಡು ನಾವು ಅನಿಸುತ್ತೆ ಹಿಂಗಿರ್ಬೋದು ಹಿಂಗಿರ್ಬೋದು ಅಂತ. ಯಾಕಂದರೆ ಇವಾಗ ಕಾಡು ಇರ್ಬೋದು, ಕಾಡದಲ್ಲಿ ಮರ, ಬೇಸಿಕಲಿ ಮರ ಪ್ರಾಣಿಗಳು ಎಷ್ಟು ಇಂಪಾರ್ಟೆನ್ಸ್ ಇರುತ್ತೆ. ಯಾಕಂದರೆ ಆ ಪ್ರಾಣಿಗಳು ಯಾತಕ್ಕೆ ಇಂಪಾರ್ಟೆಂಟ್ ಆಗುತ್ತೆ? ಯಾಕಂದರೆ ನೋಡೋರಿಗೆ ಇಂಪಾರ್ಟೆನ್ಸ್ ಆಗುತ್ತೆ. ಯಾಕಂದರೆ ಕಾಡು ಅಲ್ಲಿವರೆಗೂ ಸೇಫ್ ಆಗಿರುತ್ತೆ, ಯಾವ ಕಳ್ಳರ ಕಾಟನೂ ಇರಲ್ಲ. ಅದಕ್ಕೋಸ್ಕರ ಪೊಲೀಸ್ ಜೊತೆಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜೊತೆಲಿ ಅನಿಮಲ್ಸು ಒಂಥರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಥರನೇ ಆ್ಯಕ್ಟ್ ಮಾಡುತ್ತೆ. ಸೊ ಬೋತ್ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಯಾಕಂದರೆ ಆ ಫಿಯರಿಂದ ಜನಗಳು ಹೋಗಲ್ಲ,
ಕಳ್ಳರು ಹೋಗಲ್ಲ ಸೋ ಅವಾಗ ಏನಾಗುತ್ತೆ ನಮ್ಮ ನಾಡಿನ ಸಂಪತ್ತು ಸೇಫ್ ಆಗಿರುತ್ತೆ ಸೋ ಸಂವೇದ ಸಿಂಬಾಲಿಕ್ ರೆಪ್ರೆಸೆಂಟೇಷನ್ ಇರುತ್ತೆ ಅಂತ ನನ್ನ ಅನಿಸಿಕೆ ಈ ಗಂಧದ ಗುಡಿಯಲ್ಲಿ ಡಾಕ್ಯುಮೆಂಟರಿ ಮಾಡುವಂತ ಸಂದರ್ಭದಲ್ಲಿ ಅಪ್ಪು ಸರ್ ಏನಾದರೂ ಶಿವಣ್ಣ ನಿಮ್ಮ ಜೊತೆಯಲ್ಲಿ ಇಲ್ಲ ಅದ್ರ ಬಗ್ಗೆ ಹೇಳಿದ್ರೆ ಮಾಡ್ತಿದ್ರಿ ಅಂತ ಗೊತ್ತು ಅದು ನಾನು ಯಾವಾಗಲೂ ಹೇಳ್ತಾ ಶಿವಣ್ಣ ಹಿಂಗೆ ಹೋಗಿದ್ದೆ ಶಿವಣ್ಣ ಈ ಥರ ಮಾಡ್ತಾ ಇದ್ದೀನಿ ಒಂದು ಇದಾಗೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ಶಿವಣ್ಣ ಅಷ್ಟೇ ನಮ್ಗೆ ಯಾವತ್ತೂ ನಾವು ಒಬ್ರಿಗೊಬ್ರು ಡಿಸ್ಕಸ್ ಮಾಡ್ಕೊಳ್ಳ ತೋರಿಸ್ತೀನಿ ಅಂತ ನನಗೂ ತೋರಿಸ್ಬೇಕಾಯ್ತು ತೋರಿಸ್ತೇನೆ ಅವತ್ತು ಬಂದಾಗಲೂ ನಾನು ಇದರಲ್ಲಿ ಪ್ರಮೋಷನ್ಲಿದ್ದೆ ಇಲ್ಲಿ ವಜ್ರಂಗಿಟ್ಟುವುದು ಅವಾಗ ಅಪ್ಪು ಬಂದ್ಬಿಡ್ತೀನಿ ಒಂದು ಹಾಫ್ ಆನ್ ಅವರ್ ಆಮೇಲೆ ಹೇಳಿದ್ರೆ ಬೇಡ ಶಿವಣ್ಣ ನಾನು ಡಿಸ್ಟರ್ಬ್ ಮಾಡೋದು ಬೇಡ ಸಿನಿಮಾದು ನೀನು ಮಾಡ್ತಾಯಿರು ನಾನು ನಿನಗೆ ಇನ್ನೊಂದು ಟೂ ಡೇಸ್ಲಿ ನಾನೇ ಒಂದು ನವಂಬರ್ ಫಸ್ಟು ನಾನು ಲಾಂಚ್ ಮಾಡಬೇಕಂತಿದ್ದೀನಿ ಆ ಫಂಕ್ಷನ್ ಅವತ್ತು ಒಂದು ಮಾಡೋಣ ಅವತ್ತು ಅದಕ್ಕೆ ಮುಂಚೆ ನಾನು ಬಂದು ಒಂದು ದಿನ ಕಾಣ್ತೀನಿ ನಿಮ್ಮನ್ನ ಅಂತ ಹೇಳ್ಬಿಟ್ಟು ಹೋಗಿದ್ದೆ ಅಷ್ಟೇ ಅದಾದಮೇಲೆ ಪ್ರೀ ಲಾಂಚ್ ಇವೆಂಟ್ಲೇ ಮೀಟ್ ಮಾಡಿದ್ದೆ ನಾನು ಇಲ್ಲ ಸರ್ಕಾರ ಅದ್ರ ಬಗ್ಗೆ ನಾವು ಐ ಥಿಂಕ್ ತುಂಬ ಹೃದಯದಿಂದ ನಾವು ಅವ್ರಿಗೆ ಥ್ಯಾಂಕ್ಸ್ ಹೇಳ್ಬೇಕು ಯಾಕಂದರೆ ಅವರು ನಮ್ಮ ಫ್ಯಾಮಿಲಿಗೆ ತೋರಿಸಿದಂಥ ಪ್ರೀತಿ ಇರ್ಬೋದು ಅಪ್ಪುಗೆ ಎಕ್ಸ್ಪೆಷಲಿ ತೋರಿಸಿದಂಥ ಪ್ರೀತಿ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ ಬೊಮ್ಮಾಯಿ ಅವ್ರಿಗೆ ಅಶೋಕ್ ಅವ್ರಿಗೆ ರಾಜೀವ್ ಗೌಡ್ರಿಗೆ ಅವ್ರಿಗೆ ಅಶ್ವಥ್ ನಾರಾಯಣ ಅವ್ರಿಗೆ ಎಲ್ರಿಗೂ ನಾನು ಮುನಿರತ್ನಮ್ಮನ ಅವ್ರಿಗೆ ಎಲ್ರಿಗೂ ನಾನು ಓಪನ್ ಹಾರ್ಟೆಡಾಗಿ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಎಷ್ಟು ಚೆನ್ನಾಗಿ ಹೋಲ್ಡ್ ಮಾಡ್ತು ಆ ಸಪೋರ್ಟ್ ಫ್ಯಾಮಿಲಿಗೆ ಯಾವತ್ತೂ ನಾವು ಯಾವತ್ತೂ ಮರೆಯಲ್ಲ ಅದನ್ನು ಯಾಕಂದರೆ ಯಾವತ್ತಿದ್ದರೂ ಅವರ ಒಂದು ಭಾವನೆಗೆ ನಾವು ಯಾವತ್ತೂ ನಾವು ನಮ್ಮ ಹೃದಯ ಯಾವತ್ತೂ ಕರಗುತ್ತೆ ಯಾವತ್ತೂ ಸ್ಪಂದಿಸ್ತೀವಿ ಅವ್ರಿಗೆ ಖಂಡಿತ ಯಾವತ್ತೂ ಜೊತೆ ಇರ್ತೀವಿ ನಾವು ಅಶ್ವಿನಿ ಅವ್ರಿಗೆ ಹೇಳಿದ್ರೆ ಅಶ್ವಿನಿಗೆ ಆ ಒಂದು ಪವರ್ ಇದೆ ಯಾಕಂದರೆ ಅವ್ರು ಮದುವೆ ಆಗಿರೋದೇ ಪವರ್ ಸ್ಟಾರನ್ನು ಸೊ ಆ ಪವರ್ ಯಾವತ್ತೂ ಅವರು ಕೊಟ್ಟಿದ್ದಾರೆ ಪವರ್ ಯಾಕಂದರೆ ನಾನು ಯಾವತ್ತೂ ಅಶ್ವಿನಿ ಅಪ್ಪನಾಗಲಿ ಒಂದು ಗಂಡ ಹೆಂಡತಿ ರೀತಿಯಲ್ಲಿ ನೋಡಿಲ್ಲ ಒಬ್ಬ ಸ್ನೇಹಿತರ ರೀತಿಯಲ್ಲಿ ನೋಡಿದ್ದೀನಿ ನಾನು ಬಿಫೋರ್ ಅವ್ರು ಯಾವಾಗ ಡೇಟ್ ಮಾಡ್ತಿದ್ರು ಅವಾಗಿಂದ ನಾನು ನೋಡಿದ್ದೀನಿ 100% ಅವರಲ್ಲಿ ಆ ಅಂಡರ್ಸ್ಟ್ಯಾಂಡಿಂಗ್ ಇದೆ ಮಾಡ್ತಾರೆ ನಮ್ಮ ಮೊನ್ನೆ ಹೇಳಿದಾಗಲೂ ಅಶ್ವಿನಿ ಅವ್ರಿಗೆ ಅಂತ ಹೇಳಿದ್ವಿ ನಾವಿರ್ತೀವಿ ಅಶ್ವಿನಿ ಇಲ್ಲ ಗೊತ್ತು ಶಿವಣ್ಣ ನಿಮ್ಗೆ ಹೇಳಬೇಕು ಅಂತ ಅನಿಸ್ತು ನಾನು ಆಫೀಸ್ಗೆ ಹೋಗ್ಬೇಕು ಅಂತಿದ್ದೀನಿ ಅಂತ ಇದಾಗ ಹೇಳಿದೆ ನನಗೂ ಒಂದು ಸ್ವಲ್ಪ ಹರ್ಟ್ ಆಯಿತು ಅವ್ರಿಗೂ ಹರ್ಟ್ ಆಯಿತು ಅವರು ಕಣ್ಣೀರು ಹಾಕಿದ್ರು ಅವತ್ತು ನಾನು ಯಾವತ್ತೂ ಮರೆಯೋಣ ಹೇಳ್ತೀನಿ ನಾವೆಲ್ಲ ಜೊತೇಲಿ ಇರ್ತೀವಿ ಅಶ್ವಿನಿ ಏನಾದರೂ ಇದ್ದರೆ ಅಫ್ಕೋರ್ಸ್ ನಾನೇನು ನಮ್ಮ ಸಪೋರ್ಟ್ ಬೇಕಾದೇ ಇರ್ಬೋದು ಅಶ್ವಿನಿ ಅನ್ನು ಬಟ್ ಮಾರಲಿ ಇಲ್ಲ ಶಿವಣ್ಣ ನೀವು ಯಾವತ್ತೂ ಜೊತೇಲಿ ಇರ್ತೀವಿ ಅಂತ ಗೊತ್ತು ಅಂತ ಒಂದು ಅದಕ್ಕೆ ನಾವು ಯಾವತ್ತೂ ಜೊತೇಲಿ ಇರ್ತೀವಿ ಯಾವತ್ತಿದ್ರು ನಾವು ತಮ್ಮ ನಮ್ಮ ಯಾವತ್ತೂ ನಾವು ಬಿಟ್ಕೊಡಲ್ಲ ಯಾವತ್ತು ಇರ್ತೀವಿ ಐ ಥಿಂಕ್ ಅದು ತುಂಬ ಒಳ್ಳೆ ವಾಯ್ಸ್ ಅದು ಆ ವಾಯ್ಸ್ ಕೇಳ್ದಲ್ಲಿ ಅದ್ರಲ್ಲೊಂದು ಪವರ್ ಇದೆ ನೋಡಿ ಅದ್ರಲ್ಲಿ ಮ್ಯಾಜಿಕ್ ಅಪ್ಪಾಜಿ ಮುಖ ಕಾಣದೆ ಹೋದ್ರೂ ಆ ವಾಯ್ಸ್ಲೇ ಒಂದು ಪವರ್ ಇದೆ ಆ ಪವರ್ ಜೊತೆಲಿ ಈ ಪವರ್ ಇದೆ ಸೊ ಎರಡು ಪವರ್ ನೋಡಿದಾಗ ಐ ಥಿಂಕ್ ಎರಡು ಕಣ್ಣು ನೋಡ್ದಂಗೆ ಆಯ್ತು ನಮಗೆ ಐ ಥಿಂಕ್ ನಿಜವಾಗ್ಲೂ ಇದು ನಾವೆಲ್ಲರೂ ಪ್ರತಿಯೊಬ್ಬರು ಇದು ಕಾಡು ಅಂತ ಪ್ರಶ್ನೆ ಅಂದರೆ ಕಾಡು ಪ್ರಾಣಿ ನಮ್ಮ ನೇಚರ್ ಎಷ್ಟು ಮುಖ್ಯ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಿರುತ್ತೆ ಸೊ ಸೇವ್ ನೇಚರ್ ಬಿ ಮೋರ್ ಗ್ರೀನ್ ಅಂದರೆ ನಮ್ಮ ಹಸಿರನ್ನ ಉಳಿಸಿ ಯಾಕಂದರೆ ಈ ಹಸಿರೇ ನಮ್ಮೆಲ್ರಿಗೂ ಉಸಿರು ಸೊ ಇದೇನು ಒಂದು ಕಾನ್ಸೆಪ್ಟ್ ಅಪ್ಪು ಪಿ ಆರ್ ಕೆ ಇದರಿಂದ ಬರ್ತಾರೆ ಈ ಗಂಧದ ಗುಡಿ ಪ್ರತಿಯೊಬ್ಬರಿಗೂ ನೋಡಬೇಕು ನೋಡಿ ಅದನ್ನು ಅರ್ಥ ಮಾಡ್ಕೋಬೇಕನ್ನೋದು ನಮ್ಮ ಆಸೆ ನೀವೆಲ್ಲರೂ ಹೆಂಗೆ ವೆಯ್ಟ್ ಮಾಡ್ತೀವಿ ನಾನು ಅದೇ ವೆಯ್ಟ್ ಮಾಡ್ತಾ ಇದ್ದೀನಿ ಆಲ್ ದ ಬೆಸ್ಟ್ ಫಾರ್ ಪಿ ಆರ್ ಕೆ ಗಂಧದ ಗುಡಿ ಈ ಒಂದು ಟೀಸರ್ ಇವತ್ತು ರಿಲೀಸ್ ಆಗ್ತಿದ್ದ ಹಾಗೆ ಎಲ್ಲರೂ ಕೂಡ ಇದರ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು ಯಾವಾಗ ಬರಬಹುದು ಏನು ಅಂತ ಅದರಂತೆ ಇವತ್ತು ರಿಲೀಸ್ ಮಾಡಲಾಗಿದೆ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ ಎಲ್ಲರೂ ಕೂಡ ಇದನ್ನು ನೋಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಒಂದರ್ಥದಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಎದ್ದು ಕಣ್ಣು ಮುಂದೆ ಬಂದಿರೋ ಹಾಗೆಯೇ ಭಾಸವಾಗ್ತಾ ಇದೆ ಈ ಒಂದು ಟೀಸರ್ನ ನೋಡ್ತಾ ಇದ್ರೆ ಪರ್ಫೆಕ್ಟಾಗಿ ಇದಕ್ಕೆ ಹೊಂದಿಕೊಂಡಂತೆ ಗಂಧದ ಗುಡಿ ಅಂತ ಹೆಸರಿಡಲಾಗಿದೆ ಈ ಡಾಕ್ಯುಮೆಂಟ್ರಿಗೆ ಪುನೀತ್ ರಾಜ್ಕುಮಾರ್ ಅವರ ಕನಸಿನ ಕೂಸಿದು ಇದನ್ನು ಮಾಡಬೇಕು ಅಂತ ಅವರು ಹಲವು ವರ್ಷಗಳಿಂದ ಡಾಕ್ಯುಮೆಂಟ್ರಿ ಫಿಲ್ಮ್ ಮೇಕರ್ ಜೊತೆಗೆ ಕೆಲಸ ಮಾಡಿ ಇದೊಂದು ಹೊರಕ್ಕೆ ತಂದಿದ್ರು ಅದನ್ನು ಜನರಿಗೆ ಪರಿಚಯಿಸೋ ಹೊತ್ತಲ್ಲೇ ಅವರು ಇನ್ನಿಲ್ಲವಾದರು ಆದರೆ ಈಗ ಆ ಸಮಯವನ್ನು ಮಾಡಿಕೊಂಡು ಅದನ್ನು ಬಿಡುಗಡೆ ಮಾಡಲಾಗಿದೆ